अस्सलाम वालेकुम व रहमतुल्लाहि व बरकातुहू। इत्तेहाद न्यूज़ में आप सभी का खैर मकदम। आज पूरे दिन भर में शाही मस्जिद का मामला सर फहरिस्त नजर आया। वैसे तो एमएलए अभय पाटिल की सुबह इसी मसले से हुई। दोपहर एक बजे के करीब एमएलए अभय पाटिल ने डीसी बेलगाम से मस्जिद के मसले पर बात की और तहकीक करने का मुतालबा पेश किया और कहा कि जल्द आसार कदीमा महकमा को साथ लेकर बापट गली की शाही मस्जिद के नीचे मंदिर होने का अपना दावा फिर दोहराया। इसके साथ शहर में और भी मकामात की तहकीक करने की भी बात कही। खास तवज्जो की बात यह भी रही कि एमएलए अभय पाटिल जो साउथ के एमएलए है लेकिन इनकी दिलचस्पी ज्यादातर उत्तर यानी नॉर्थ में ही नजर आती है। वैसे भी नॉर्थ में मुसलमानों की तादाद काफी ज्यादा है और आसानी से यहाँ पर हिंदू मुस्लिम करने के लिए काफी गुंजाइश हो सकती है। एक और बात यह भी कही जा रही है कि अभय पाटिल की घटती मकबूलियत को तकवीत हासिल करने के लिए हिंदू मुस्लिम फॉर्मूला इस्तेमाल किया जा रहा है। यहाँ तक कहा जा रहा है कि अब साउथ में दोबारा अभय पाटिल की जीत मुमकिन नजर नहीं आ रही, लिहाजा आलमी सतह पर कामयाब फार्मूला जिसे कहा जा सकता है और खासकर भारत में मुस्लिम मुखालिफ बोलना या हरकत करना गोया कामयाबी की सीढ़ियां तय करने के बराबर माना जाता है। लिहाजा बापट गली की शाही मस्जिद का मामला जानबूझकर उठाया जाता है और जब से इस मामले को अभय पाटिल अपने सियासी बिसात चमकाने के लिए उछालने की कोशिश कर रहा है तो कई सारे लोग इस मामले के पीछे की सियासत को भी समझने लगे। कईयों ने सोशल मीडिया पर जमकर अभय पाटिल को ट्रोल किया। खैर आज फिर इसी हिंदू मुस्लिम मंदिर मस्जिद का राग अलापने का काम अभय पाटिल ने किया। वही सोशल मीडिया पर अभय पाटिल पर एक पोस्ट वायरल की गई है जिसमें इसी हिंदुत्ववादी कहलाने वाले एमएलए ने 11 साल पहले साई मंदिर को गिराकर जमीन पर नाजायज कब्जा करने की भी बात कही जा रही है। आज पूरे दिन ये पोस्ट भी काफी वायरल रही। आप तस्वीर में देख सकते हैं भारत नगर बस स्टॉप के नजदीक साई बाबा मंदिर को गिराकर कब्जा किया। आवाम की जानिब से सवाल पूछा जा रहा है कि जो खुद हिंदू मुखालिफ कामों को अंजाम देने वाले महज सियासी मुफाद हासिल करने के लिए मस्जिद के नीचे मंदिर की कहानियां बताकर अपना उल्लू सीधा करने की कोशिश कर रहे हैं। लिहाजा आज इसी सोशल मीडिया पर वायरल हुई पोस्ट का भी काफी तस्करा सुनने को मिला। अब मुस्लिम तंजीम इदारों की जानिब से भी रद्द अमल देखा जा रहा है। अंजुमन बेलगाम और शाही मस्जिद के जिम्मेदारान की जानिब से आज रीजनल कमिश्नर अमलान विश्वास से मुलाकात फरमाकर साबिक एमएलए जहां फिरोज सेठ सदर अंजुमन आसिफ राजू सेठ ने शहर के हालात को आलूदा करने की कोशिश कुछ फिरका पर कायदों की जानिब से की जा रही है। सभी जानते हैं कि मौजूदा हुकूमत तमाम महाजों पर नाकाम हो चुके हैं। मुल्क महंगाई और बेरोजगारी की तारीखी मियार को पार कर चुका है। लिहाजा शहर की बापट गली में शाही मस्जिद के नीचे मंदिर की कहानी बनाकर आवाम को गुमराह करने की कोशिश जारी है। पुरानी मस्जिद और दिगर तस्वीर भी अमलान विश्वास को पेश किए गए और मसले को वक्त से पहले सुलझाने का मुतालबा भी पेश किया गया। इस पर अमलान विश्वास ने जल्द ही इस मसले की तहकीक की बात कही। इस वक्त जनाब फिरोज सेठ ने मुल्क की तहजीब भाईचारगी को सियासी मफाद के नजर किस तरह किया जा रहा है बताया। सहाफियों के तमाम सवाल का जवाब फिरोज सेठ ने दिया। कल मुस्लिम लीग की जानिब से भी प्रेस कॉन्फ्रेंस रखी गई है जिस पर मुल्क और शहर के मौजूदा हालात पर बात कही जाएगी। ऐसा इंडियन यूनियन मुस्लिम लीग के जिम्मेदार दस्तगीर आगा ने बताया। इसी तरह शहर के दिगर तंजीमों की जानिब से भी मुतालबात पेश कर बिना किसी तहकीक और दलील के कोई भी कुछ भी दावा करता है तो इस पर कार्रवाई की मांग की क्योंकि शहर का माहौल इससे आलूदा हो जाता है। क्योंकि दो साल हमने सबने देखा कि कोरोना की वजह से कितनी तकलीफें कितनी परेशानियां आम शहरियों को उठानी पड़ी। लिहाजा फिर से हिंदू मुस्लिम का तनाजा खड़ा कर कुछ अपना जाति मुफाद हासिल करने की कोशिश कर रहे हैं। लिहाजा इस तरह के कोई भी अगर इस तरह का दावा करके माहौल को खराब करने की कोशिश करता है तो इस पर कार्रवाई की मांग भी की जा रही है। अब कुछ लोग इस पर खामोशी अख्तियार करने की भी बात कर रहे हैं तो कुछ लोग इस पर कानूनी कार्रवाई की भी मांग करते देखा जाएगा। अगर खामोशी अख्तियार की जाए तो क्या वाकई फिरका परस्त भी खामोश हो जाएंगे? लिहाजा एक के बाद दिगर मसाइल की झड़ियां लगा दी जा रही है। लिहाजा आवाज उठाना भी जरूरी है। हर वक्त खामोशी सही साबित नहीं होती है। महज उकसाने के लिए मसाइल छेड़े जा रहे कहकर हर जुल्म पर खामोश रहना भी एक तरह जालिम की हिमायत ही हो सकती है। अब देखना यह है कि आखिर इस तरह मंदिर मस्जिद मामले कहां जाकर रुकते हैं क्योंकि मुल्क का संविधान अभी जिंदा है और हम सबको संविधान के दायरे में रहते हुए रद्द अमल करना है भले ही संविधान मुखालिफ लोग इख्तदार पर क्यों ना बैठे हो। विषय गमन तुम्हें ರಾಮದೇವ ಗಲ್ಲಿಯಲ್ಲಿರುವಂತಹ ಅಥವಾ ಬಾಪಡ್ ಗಲ್ಲಿಯಲ್ಲಿರುವಂತಹ ಮಂದಿರವನ್ನು ಕೆಡವಿ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಏನು ಸ್ಥಳೀಯರು ಹೇಳಿದ್ದಾರೆ ಆ ವಿಷಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬೇಗ ತಹಸೀಲ್ದಾರ್ ಮತ್ತು ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಅದರ ಸಂಪೂರ್ಣ ಮಾಹಿತಿಯನ್ನು ತಗೊಂಬರ್ಬೇಕು ಅಂತೇಳಿ ವಿನಂತಿ ಮಾಡಿದ್ದೀನಿ। ಆ ಪ್ರಕಾರ ಶೀಘ್ರ ಕ್ರಮ ಕೈಗೊಳ್ಳಬೇಕು ಒಂದು ಮಾಹಿತಿಯನ್ನು ಹೊರಗೆ ಬಂದ ನಂತರ ಮತ್ತೊಮ್ಮೆ ನಮ್ಮ ಗಮನಕ್ಕೆ ತಗೊಂಬರು ನಾವು ಚರ್ಚೆಗೆ ಬರ್ತೀವಿ ಅಂತ ಹೇಳಿ ತಹಸೀಲ್ದಾರ ಮತ್ತು ಪುರಾತತ್ವ ಇಲಾಖೆಗೆ ಹೇಳಿ ಅದ್ರ ಮಾಹಿತಿಯನ್ನು ತರಿಸುವಂಥದ್ದು ಮಾಡ್ತೇವೆ। ಒಂದು ವಾರ ಒಳಗೆ ಮಾಹಿತಿ ಬರ್ಬೋದು ಅಂತ ನನ್ನ ಅಪೇಕ್ಷೆ ಐತಿ।
ನಾವು ಗಡುವು ಅಂತೂ ಕೊಟ್ಟಿಲ್ಲ ಒಂದು ವಾರ ಆದ ನಂತರ ಮತ್ತೊಮ್ಮೆ ಭೇಟಿ ಆಗ್ತೀನಿ ನಾನು ಯಾರು ಒಬ್ಬರು ಬಂತ ಆನರೇಬಲ್ ಶಾಸಕರು ಅವರು ಭಾಳ ರೆಸ್ಪಾನ್ಸಿಬಲ್ ಪೊಸಿಷನ್ ಇರ್ತೈತಿ ಕೆಲವೊಂದು ಆ್ಯಕ್ಟ್ಸ್ ಅದಾವೆ ಇಡೀ ರಾಷ್ಟ್ರದಲ್ಲಿ 1991 ಪಾರ್ಲಿಮೆಂಟ್ದು ಒಂದು ಆ್ಯಕ್ಟ್ ಆಗಿದೆ ಅವರು ಉನ್ನೇ ಪಡ್ನಾ ಚಾಹಿಯೇ ಹಮಾರಾ ಕಹನಾ ಯಹಿ ಹೇ ಕನ್ನಡದಲ್ಲಿ ಮತ್ತೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ತಮಗೆ ಹಮಾರಾ ಕಹನಾ ಸಬ್ಸೆ ಪಹಲೆ ಯೇ ಹೇ ಕಿ ಹಮ್ ಜೋ ಭೀ ನಫರತ್ ಲೋಕೋ ಕೆ ಬೀಚ್ ಮೇ ಬಾಟನೆ ಕಿ ಕೋಶಿಶ್ ಕರ ರಹಾ ಹೇ ಹಮ್ ನಫರತ್ ಉಸ್ಸೆ ನಹಿ ಕರೆಂಗೇ ಹಮ್ ಉಸ್ಕೋ ಪ್ಯಾರ್ ಹಿ ಕರೆಂಗೇ ಹಮ್ ನಫರತ್ ಕಾ ಜವಾಬ್ ಮೊಹಬ್ಬತ್ ಸೇ ದೇಂಗೇ ಕ್ಯೂಂ ಕಿ ಮೇರೇ ಲಿಯೇ ಮೇರಾ ವತನ್ ಬಹುತ್ ಇಂಪಾರ್ಟೆಂಟ್ ಹೇ ನಮ್ಮ ರಾಷ್ಟ್ರ ಮುಖ್ಯ ಅದು ರಾಷ್ಟ್ರದಲ್ಲಿ ಶಾಂತತೆ ಇತ್ತಂದರೆ ಎಲ್ಲ ರಾಷ್ಟ್ರ ನಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇರ್ತೈತಿ ಯಾವುದು ಸರ್ಕಾರ ಇದೆ ಕೋಯ್ ಭೀ ಸರ್ಕಾರ ಹೋಗಿ ಜಹಾ ಅಶಾಂತಿ ಹೋತಾ ಹೇ ಜಹಾ ಲೋಕ ಮೇ ಬಂಟ್ವಾರಾ ಹೋತಾ ಹೇ ಓ ದೇಶ ಪ್ರೋಗ್ರೆಸ್ ಕರ್ತಾ ನಹೀ ಹೇ ಓ ದೇಶ ಮೇ ಅಶಾಂತಿ ಫೈಲ್ನೆ ಸೇ ಲೋಕ ಬಹುತ್ ಪರಿಶಾನ್ ಹೋತೆ ಹೇ ಔರ್ ಹಮಾರಿ ವಿನಂತಿ ಯಹಿ ಹೇ ವಿನಂತಿ ಹೇ ಕಿ ಜಿಮ್ಮೇದಾರ್ ಜೋ ಭೀ ಲೋಕ ಹೇ ವೋ ಐಸಿ ಬಾತೆ ನಾ ಕರೆ ಹವಾ ಮೇ ಬಾತ್ ಕರ್ಕೆ ಕಹೀ ಚಲೇ ಜಾನಾ ಲೋಕೋ ಕೋ ಉಕ್ಸಾನಾ ಯೇ ಉನ್ ಶೋಭಾ ನಹೀ ದೇತಾ ಹೇ ಹಮಾರಿ ಬಹುತ್ ಪ್ಯಾರ್ ಸೇ ರಿಸ್ಪೆಕ್ಟ್ ಸೇ ಔರ್ ರಿಸ್ಪೆಕ್ಟ್ಫುಲ್ ಸಬ್ಮಿಷನ್ ಹೇ ಕಿ ಐಸೆ ಕಾಮ ಮತ್ ಕೀಜಿಯೇ ಜಹಾ ಲೋಕ ಬಟ್ತೆ ಹೇ ಯೇ ವತನ್ ಸಬ್ಕಾ ಹೇ ವತನ್ಕ್ಕೆ ಕಾಯ್ದೆ ಕಾನೂನ್ ಹೇ ವತನ್ಕ್ಕೆ ತರೀಕೆ ಹೇ ಹಮ್ ಜಾನತೆ ಇಲೆಕ್ಷನ್ ನಜದೀಕ ಆಯಾ ಹೇ ತೊ ಅಭಿ ಕುಛ ನಾ ಕುಛ ಆಪ್ಕೋ ಕರ್ನಾ ಪಡೆಗಾ ಕಹಾ ಕುತುಬ್ ಮಿನಾರ್ ಹೇ ಕಹಾ ತಾಜ್ ಮಹಲ್ ಹೇ ಕಹಾ ಶ್ರೀರಂಗಪಟ್ಟಣಮ್ ಹೇ ಹಾಂ ಯೇ ಚಲ್ತಾ ರಹೇಗಾ ಕ್ಯೂಂಕಿ ದೂಸರಾ ಕುಛ ದಿಖಾನೆ ಕೆ ಲಿಯೇ ಹೇ ನಹೀ ನಾ ಜಬ್ ಕಿಸಿಕೆ ಪಾಸ್ ದಿಖಾನೆ ಕೆ ಲಿಯೇ ಕುಛ ಹೋತಾ ಹೇ ತೊ ಬಾತ್ ಅಲಗ್ ಹೋತಿ ಹೇ ಲೇಕಿನ್ ಫಿರ್ ಭೀ ಹಮ್ ಬಾತ್ ನಹೀ ಕರೆಂಗೇ ಉಸ್ಕಿ ಯೇ ಮತ್ ಕೀಜಿಯೇ ಆಪ್ ಅಭಿ ಅಭಿ ದೋ ಸಾಲ ಸೇ ಕೋವಿಡ್ ಸೇ ಬಾಹರ್ ಲೋಕ ನಿಕಲೆ ಹೇ ಬಜಾರ್ ಠಂಡಾ ಹೇ ಲೋಕ ಪರಿಶಾನ್ ಹೇ ಮಹಂಗಾಯಿ ದೇಖೋ ತೋ ಸರ್ ಪೇ ಹೇ ಹಾಂ ಸರ್ಕಾರ ಕ್ಯಾ ದುನಿಯಾ ಭರ್ಕ್ಕೆ ಸರ್ಕಾರಕ್ಕೂ ಪರಿಶಾನಿ ಹೇ ಎಲ್ಲ ಇಡೀ ವಿಶ್ವದಲ್ಲೇ ಎಲ್ಲ ಸರ್ಕಾರಗಳು ಭಾಳ ದೊಡ್ಡ ಸಮಸ್ಯೆ ಫೇಸ್ ಮಾಡಾಕತ್ತಾರೆ ಬಿಕಾಸ್ ಆಫ್ ದಿ ಇನ್ಫ್ಲೇಷನ್ ಹೌದಲ್ಲ ಇಲ್ಲಿನೂ ಅದು ಪರಿಸ್ಥಿತಿ ಅಲ್ಲದೆ ಅದು ಇದೆ ಆ ಎಲ್ಲರೂ ಕೂಡಿ ವಿಚಾರ ಮಾಡಿ ಅದಕ್ಕೆ ಹೆಂಗೆ ಸ್ಟೆಬಿಲೈಸ್ ನಾವು ಮಾಡಬೇಕು ಹೆಂಗೆ ದೇಶದ್ದು ಪ್ರೋಗ್ರೆಸ್ ರಸ್ತೆ ಮೇಲೆ ತಗೊಂಡು ಹೋಗಬೇಕು ಅದು ವಿಚಾರ ಮಾಡಲಿಕ್ಕೆ ನಾನು ರೀಜನಲ್ ಕಮಿಷನರ್ ಸಾಹೇಬ್ ಭೇಟಾಗಿದ್ದೀನಿ ಮತ್ತು ವಿನಂತಿ ಮಾಡಿದ್ದೀನಿ ಅವ್ರಿಗೆ ಏನು ಕಾಯ್ದೆ ಪ್ರಕಾರ ಇದೆ ಇಫ್ ದೇರ್ ಇಸ್ ಎ ರೂಲ್ ದಟ್ ಎನಿಬಡಿ ಕ್ಯಾನ್ ಸ್ಪೀಕ್ ಆ್ಯಂಡ್ ಇಟ್ ಕ್ಯಾನ್ ಬಿ ಇನ್ಸ್ಪೆಕ್ಟೆಡ್ ಇಟ್ ದೆನ್ ಇಟ್ ಇಸ್ ರಾಂಗ್ 1991 ಆ್ಯಕ್ಟ್ ಅವ್ರು ಬೇಕಂದ್ರೆ ಅವರು ಸರ್ಕಾರ ಇದೆ ಸ್ಕ್ವಾಶ್ ಮಾಡಲೇ ಹಾಂ ಆಮೇಲೆ ಉತ್ತರ ಕೊಡೋಲ್ಲ ಅವ್ರಿಗೆ ತಬೀ ತಗ ಹಮಾರೇ ಮೌಲಾನಾ ಮದನಿ ಸಾಹೇಬ್ನೇ ಭೀ ಕಹಾ ಹೇ ಕಿ ಹಮ್ ಹರ್ ನಫರತ್ ಕಾ ಜವಾಬ್ ಮೊಹಬ್ಬತ್ ಸೇ ದೇಂಗೇ ಹಮ್ ಕಿಸಿಗೂ ಉಕ್ಸಾಯಂಗೆ ನೀ ಅವ್ರು ಹಮ್ ಉಕ್ಸೆಂಗೆ ಭೀ ನೀ ತಮ್ಮದು ಅಜೆಂಡಾ ಇದೆ ನಮಗೆ ಎಕ್ಸೈಟ್ ಮಾಡಲಿಕ್ಕೆ ಆಪ್ ಚಾಹತೆ ಕಿ ಹಮ್ ಜೋಶ್ ಮೇ ಆ ಜಾಯ ಹಮ್ ಜೋಶ್ ಮೇ ಆನೆ ವಾಲೆ ನಹೀ ಹಮ್ ಬಹುತ್ ಬ್ಯಾಲೆನ್ಸ್ ರಹೇಂಗೇ ಹಮ್ ಆರಾಮ ಸೇ ರಹೇಂಗೇ ಔರ್ ಖುಷಿ ಸೇ ಸಬ್ಕೋ ಸಮಜಾಯಂಗೇ ಪ್ಯಾರ್ ಸೇ ಸಮಜಾಯಂಗೇ ಕಿ ಹಮಾರ ಮತ್ ಸಹಿ ಹೇ ಔರ್ ಕಿತ್ನಿ ಬಡೀ ಜಾಗ ಹೇ ವೋ 900 ಸ್ಕ್ವೇರ್ ಫೀಟ್ ದು ಜಾಗ ಇದೆ ಅದು ಮಸೀದಿ ದು ಎಷ್ಟ 900 ಸ್ಕ್ವೇರ್ ಫೀಟ್ ಆಶ್ರಯ ಮನೆ ಅದಕ್ಕಿಂತ ದೊಡ್ಡ ಇರ್ತೈತಿ ಹಾಂ ಅಬ್ ಯೇ ಕೌನ್ ಸಾ ಭೀ ಬಾದಶಾಹ ಕಾ ರೆಫರೆನ್ಸ್ ದೇಖಿ ಕುಛ ತೋ ಕರೇಗಾ ಹಿಂದೂಸ್ತಾನ್ ಕಿ ಹಿಸ್ಟ್ರಿ ಮೇ ಬಹುತ್ ಸೇ ಜೈನ್ ಮಂದಿರ್ ಭೀ ತೋಡೆ ಗಏ ಹೇ ಬಹುತ್ ಸೇ ಬೌದ್ಧ ಮಂದಿರ್ ಭೀ ತೋಡೆ ಗಏ ಹೇ ಬಹುತ್ ಸೇ ಮಂದಿರ್ ಬನೆ ಹೇ ಬಹುತ್ ಸೇ ಮಂದಿರ್ ಗಿರೆ ಹೇ ಬಹುತ್ ಸೇ ಮಸ್ಜಿದ್ ತೋಡ್ ಗಏ ಹೇ ಯೇ ಯೇ ಹಮ್ ಜಿಮ್ಮೇದಾರ್ ನಹೀ ಹೇ ಉಸ್ಕಿ ಇಡೀ ರಾಷ್ಟ್ರದ ಯಾರು ಮಂದಿ ಅದಲ್ಲ ಜನರಲ್ ಪಾಪ್ಯುಲೇಷನ್ ನಮ್ಮ ವಿಚಾರದ ಅವ್ರು ಅದಾರ ಈಗ ಹಿಂದೂ ಇರಲಿ ಕ್ರಿಶ್ಚಿಯನ್ಸ್ ಇರಲಿ ಮುಸ್ಲಿಮ್ಸ್ ಇರಲಿ ನಮ್ದು ಏನು ವಿಚಾರ ಅದ ಆ ವಿಚಾರದ ಅವ್ರು ಭಾರತ ದೇಶದ ವಾಸಿ ಅದ ಕೆಲವೊಂದು ಮಂದಿ ಅದು ಟ್ರೈ ಮಾಡ್ತಾರೆ ಸಾಕಷ್ಟು ಟ್ರೈ ಮಾಡ್ತಾರೆ ಅದು ಏನು ಸಕ್ಸಸ್ಫುಲ್ ಆಗೋದಿಲ್ಲ ಹಮ್ ನಫರತ್ಕ್ಕೆ ಜಾಗೆ ಪೇ ಮೊಹಬ್ಬತ್ ಹೀ ಕರೆಂಗೇ ಹಮ್ ಕೋಯಿ ಆಪ್ಕೆ ಉಕ್ಸಾನೆ ಸೇ ಆಕೆ ಮೋರ್ಚಾ ಏ ಓ ಸಬ್ ಕುಛ ನಹೀ ಕರ್ನೆ ವಾಲೆ ಹಮ್ ಶಾಂತಿ ಸೇ ಹೀ ದೇಖೆಂಗೇ ಕ್ಯಾ ಕ್ಯಾ ಕರ್ತೆ ಔರ್ ಕ್ಯಾ ಕ್ಯಾ ಹೋತಾ ಹೇ ಇದು ಬ್ರಿಟಿಷ್ ಆರ್ಕಿಟೆಕ್ಚರ್ ಇದು ಹಳೆ ಆರ್ ಸಿ ಆಫೀಸ್ ಅಂದರೆ ಚರ್ಚ್ ಇಲ್ಲ ಇದು ಆರ್ಕಿಟೆಕ್ಚರ್ ಯಾವುದೋ ಒಂದು ಏರಿಯಾದು ಇರ್ಬೋದು ಯೂರೋಪ್ದು ಇರ್ಬೋದು ಅಂದರೆ ಎಲ್ಲ ಯೂರೋಪ್ದು ಆರ್ಕಿಟೆಕ್ಚರ್ ಚರ್ಚ್ ಇಲ್ಲ ಭಾರತದಲ್ಲಿ ದೇಶದಲ್ಲಿನೂ ಕೆಲವೊಂದು ಮಸೀದಿ ಇಂಡಿಯನ್ ಆರ್ಕಿಟೆಕ್ಚರ್ ಮೇಲೆ ಕಟ್ಟಿಗಾಗಿದೆ ದೇ ಆರ್ ಬಿಲ್ಟ್ ಆ್ಯಸ್ ಪರ್ ಇಂಡಿಯನ್ ಟ್ರೆಡಿಷನ್ಸ್ ದೇ ಆರ್ ಮಸೀದ್ಸ್ ವಾಟ್ ಈಸ್ ರಾಂಗ್ ವಿತ್ ದಟ್ ಅದೇನು ತಪ್ಪಾಯಿತು ಸರ್ ಕುಛ ಲೋಕ ಅಗರ್ ನಫರತ್ ಫೈಲಾ ರಹೇ ತೋ ಐಸೆ ಲೋಗೋ ಪರ್ ಕಾರ್ವಾಯಿ ಕ್ಯೂಂ ನಹೀ ಹೋತೀ ದೇಖೋ ಉಸ್ಕೆ ಲಿಯೆ ಸರ್ಕಾರ ಹೇ ಸರ್ಕಾರ ಕಿ ನಜರ್ ಮೇ ಹಮ್ ಲಾಯೆ ಹೇ ಆಜ್ ಬೈಠ್ ಕೆ ಕಿ ಭೀ ಇಸ್ಸೆ ನಫರತ್ ಫೈಲ್ತೀ ಹೇ ಲೋಕೋ ಉಕ್ಸಾನೆ ಕಾ ಕಾಮ ಅಗರ್ ಕೋಯಿ ಕರ್ ರಹಾ ಹೇ ತೋ ಆಪ್ ಪಹಲೆ ಬುಲಾ ಕೆ ಉನ್ಕೋ ಸಮಝಾಯಿಯೇ ಆಪ್ ಭೀ ಬಡೆ ಹೇ ವೋ ಭೀ ಬಡೆ ಹೇ ಯೇ ಬಾತ್ ಹಮ್ನೆ ಕೀ ಹೇ ಆಜ್ ನೋಡಿ ಎಲ್ಲರ ಕಡೆ ಡಾಕ್ಯುಮೆಂಟ್ ಇದ್ದೇ ಇರ್ತಾವ ಸರ್ಕಾರದ್ದು ಕೇಂದ್ರ ಸರ್ಕಾರದ್ದು ಒಂದು ಆ್ಯಕ್ಟ್ ಆಫ್ ಪಾರ್ಲಿಮೆಂಟ್ ಇದೆ 1991 ಯಾವ್ಯಾವ ಪ್ರಾರ್ಥನಾ ಸ್ಥಳ ಹೆಂಗಿತ್ತು ದ್ಯಾಟ್ ಶುಡ್ ಬಿ ಮೇಂಟೈನ್ ಸ್ಟೇಟಸ್ ಕೋ ಶುಡ್ ಬಿ ಮೇಂಟೈನ್ ಫಾರ್ ಎವರ್ ಮುಗೀತದ ಸ್ಟೋರಿ
ಅದರದಲ್ಲಿ ಮತ್ತೆ ಎಲ್ಲ ಚಾಲೆಂಜ್ ಬಂತು. 500 ವರ್ಷ ಆಯ್ತು, 700 ವರ್ಷ ಆಯ್ತು. ಎಸ್ಐ ಬಗ್ಗೆ ಹೇಳಿದ್ರ ಸರ್, 300 ಇಯರ್ಸ್ ಅದು ಎಸ್ಐ ಇದೆ, ಅದು ಆರ್ಸಿ ಅವ್ರದ್ದು ವಿಚಾರ. ಎಸ್ಐ ಅದು ಅಂತ ಸ್ಟ್ರಕ್ಚರ್ ಇತ್ತಂದ್ರೆ ದಟ್ ಈಸ್ ಕಾಲ್ಡ್ ಪ್ರೊಟೆಕ್ಟಿವ್ ಸ್ಟ್ರಕ್ಚರ್ ಇನ್ ಆರ್ಕಿಟೆಕ್ಚರ್ ಹೆರಿಟೇಜ್ ಸ್ಟ್ರಕ್ಚರ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಅದು ಸಾದಾ ಬಿಲ್ಡಿಂಗ್ ಮನೆನೂ ಇರ್ಬೋದು, ಅವ್ರು ಕೆಡಿಸ್ಲಿಕ್ಕೆ ಕೊಡೋದಿಲ್ಲ ಪರ್ಮಿಷನ್, ಅವ್ರದ್ದು ಬೇಕಾಗ್ತದೆ. ದಟ್ ಇಸ್ ಅ ಡಿಫ್ರೆಂಟ್ ರೂಲ್ ಆಕ್ಟ್ ಆಲ್ ಟುಗೆದರ್. ಗ್ಯಾನ್ ವ್ಯಾಪ್ತಿಯಲ್ಲಿ ಏನಾಯಿತು, ಏನು ರಿಸಲ್ಟ್ ಆಯಿತು ನಮ್ಗೆ ಗೊತ್ತಿಲ್ಲ. ನಮಗೆ ಸಂಬಂಧ ನಮ್ಮ ಊರದು, ನಮ್ಮ ಊರ್ದು ಶಾಂತಿದ ಬಗ್ಗೆ ಕೇಳಿ ನಮ್ಮ ಮಾತು, ಪ್ಲೀಸ್ ಲಿಸನ್ ಟು ಮೀ. ಆ ಬೇರೆ ವಿಷಯ, ಇದು ಬೇರೆ ವಿಷಯ. ಆ ವಿಷಯಕ್ಕೆ ಈ ವಿಷಯಕ್ಕೆ ಹೆಂಗೆ ಟ್ಯಾಗ್ ಮಾಡ್ತಿರ್ತಾವೆ? ಅವ್ರು 35,000 ಇತ್ತು ಅಂದರೆ 35,000 ಹೆಸರು ಕೊಡ್ತಾರೆ? ಹಂಗೇನಿಲ್ಲ. ಡಿ ಸಿ ಅವ್ರಿಗೂ ಡಿ ಸಿ ಅವ್ರಿಗೆ ಅಧಿಕಾರ ಇದೇನಿಲ್ಲ, ಅದು ಡಿ ಸಿಗೆ ಗೊತ್ತಪ್ಪ, ನಮಗೇನು ಗೊತ್ತಿಲ್ಲ. ಮುಂದಿನ ವಿಷಯ ಮುಂದೆ ನೋಡೋಣ. ಈಗ ಸದ್ಯಕ್ಕೆ ಶಾಂತತಾ ಭಂಗ ಆಗಬಾರ್ದು, ಇದು ಜಿಲ್ಲ ಚಿನ್ನ ಶಾಂತತಾ ಭಂಗ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಷ್ಟು ಕಾಣಿಸ್ತೈತಿ ನಮಗೆ. ಬೇರೆ ಅದರಲ್ಲಿ ಏನು ದೊಡ್ಡ ಭಾಳ 1,000,000,000 ರೂಪಾಯಿದು ಏನು ಇನ್ವಾಲ್ವ್ಮೆಂಟ್ ಇಲ್ಲ. ಇಟ್ ಇಸ್ ಎ ಸ್ಮಾಲ್ 750 or 800 square feet ಸಣ್ಣ ಸ್ಮಾಲೆಸ್ಟ್ ಪಾಸಿಬಲ್ ಪ್ಲೇಸ್ ಆಫ್ ವರ್ಷಿಪ್ ಇನ್ ಬೆಲ್ಗಾಮ್ ಐ ಥಿಂಕ್. ಕಾಮ್ ಸಮಜಾನೆ ಕಾಮ ಅಭಿ ಆಪ್ಕೆ ಥ್ರೂ ವಹಿ ತೋ ಕರ ರೇ ಹೇ ಆಪ್ಕೆ ಥ್ರೂ ಅಗರ್ ಹಮ್ ಬೋಲ್ ರೇ ಹೇ ಕಿ ಹಮ್ ನಫರತ್ ಕಾ ಜವಾಬ್ ಮೊಹಬ್ಬತ್ ಸೇ ದೇಂಗೆ ಹಮ್ ಆಪ್ ಉಕ್ಸಾನಾ ಚಾಹತೆ ಹೇ ಕೌಮ್ ಅಬ್ ಜಾನ್ ಗಯಿ ಹೇ ಕಿ ಕೌಮ್ ಕೋ ಯೇ ಉಕ್ಸಾನಾ ಚಾಹತೆ ರೋಡ್ ಪೇ ಲಾ ಕೆ ಹಮ್ ಭಿ ಕುಛ್ ತೋ ಬೋಲ್ನಾ ಬಚೆ ನೌಜವಾನ್ ಕುಛ್ ಭಡಕ್ ಜಾನಾ ಯೇ ಚಾಹತೆ ಹೇ ಔರ್ ಫಿರ್ ಉನ್ಕೆ ಊಪರ್ ಅಲಗ್ ಅಲಗ್ ಕಾನೂನ್ ಲಗಾ ಕೆ ಹಾಂ ಯೇ ತರೀಕೆ ಸೇ ಉನ್ಕೋ ಹರೇಸ್ ಕರ್ನೆ ಕಾ ಏಕ್ ಪೂರಾ ಫುಲ್ ಫ್ಲೆಜ್ ಪ್ಲಾನ್ ಹೋತಾ ಹೇ ಉನ್ಕಾ ತೋ ಹಮ್ ಹಮಾರೇ ಬಚ್ಚೋ ಕೋ ಯಾ ಕೌಮ್ ಕೋ ಯಾ ಕೋಯಿ ಭಿ ಕೌಮ್ ಕೆ ಲೋಗ್ ಕೋ ಉನ್ಕೋ ಯೇ ತಕ್ಲೀಫ್ ಸೇ ಬಚಾನೆ ಕೆ ಲಿಯೇ ತೋ ಆಪ್ಕೆ ಸಾಮ್ನೆ ಆಕೆ ಕಹ ರಹೇ ಕಿ ಹಮ್ ನಫರತ್ ಕಾ ಜವಾಬ್ ಮೊಹಬ್ಬತ್ ಸೇ ದೇಂಗೆ. ಆಪ್ ಜಿತನಾ ಬೋಲ್ನಾ ಟಿ ವಿ ಪೇ ಬೋಲ್ ದೀಜಿಯೇ, ಹಮ್ ಉಸ್ಕೋ ರಿಯಾಕ್ಟ್ ನೀ ಕರೆಂಗೆ. ಫ್ರೆಂಡ್ ಯಾರು ಯಾರ್ದು ಇರೋದಿಲ್ಲ. ಫ್ರೆಂಡ್ ಬರೀ ಶಾಲೆಯಲ್ಲಿ ಯಾರಿತ್ತಲ್ಲ ನಮ್ಮ ಜೊತೆ ಗೊತ್ತಿ ಆಟ ಆಡೋದು, ಅವರು ಅಷ್ಟು ಫ್ರೆಂಡ್ಸ್. ಇದು ಬರೀ ಎಲ್ಲ ಕನ್ವೀನಿಯೆಂಟ್ಸ್, ಇದು ಎಲ್ಲರೂ ಎಲ್ಲರ ಜೊತೆ ಮಾತಾಡ್ತಾರೆ. ಎಲ್ಲ ಕನ್ವೀನಿಯೆಂಟ್ಲಿ ನಾವು ಒಕ್ಕಟ್ಟಾಗಿ ಕೆಲಸ ಮಾಡಬೇಕಾಗ್ತಿತ್ತು ಒಂದು ವಿಷಯದಲ್ಲೇ ನಾವು ಒಕ್ಕಟ್ಟಾಗ್ತೀವಿ. ಈ ವಿಷಯದಲ್ಲಿ ನಾವು ಒಕ್ಕಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಡಿಸ್ಟರ್ಬ್ ಮಾಡೋದು ಒಂದು ಪ್ರಯತ್ನ ಮಾಡೋದು ಅಂದರೆ ಹೆಂಗೆ? ಫ್ರೆಂಡ್ ಫ್ರೆಂಡ್ಶಿಪ್ ಈಸ್ ನಾಟ್ ಇಂಪಾರ್ಟೆಂಟ್ ದೇರ್. ಪೀಸ್ ಆಫ್ ಬೆಲ್ಗಾಮ್ ಸಿಟಿ ಆ್ಯಂಡ್ ಪೀಸ್ ಆಫ್ ದ ನೇಷನ್ ಇಸ್ ಇಂಪಾರ್ಟೆಂಟ್. ಫ್ರೆಂಡ್ಶಿಪ್ದು ಎಲ್ಲ ಪ್ರಶ್ನೆ ಬಂದಿಲ್ಲ, ನಾವು ಒಂದು ಎಕ್ಸ್ಟ್ರಾ ಸ್ವಲ್ಪ ದಿಲೀಪ್ ಅದೇ ರೀತಿ ನೋಟ್ ಬಂದಿದ್ದಾರೆ. ಜಿ ಎಸ್ ಟಿ ಪ್ರಕರಣದಲ್ಲಿ ಏನೋ ಫೀಲ್ ಆಗಿದ್ದಾರೆ ಅಂತ ಸಾಕಷ್ಟು ಅವರು ಇದರಲ್ಲಿ ಉದ್ಯೋಗ ಕೊಡಬೇಕಾದರು, ಜನರಿಗೆ ಅವಕಾಶ ಯೋಜನೆ ಸಾಕಷ್ಟು ಅವರು ಈಗ ಬರುವಂಥ 23-24 ಎಲೆಕ್ಷನ್ನಲ್ಲಿ ಜನರಿಗೆ ಏನು ಹೇಳಬೇಕು ಅನ್ನೋವಂಥದ್ದನ್ನು ಪ್ರಶ್ನೆ ಕಾಣ್ತಾ ಇದೆ. ಅದಕ್ಕಾಗಿ ಜಾತಿ ಗೊಂದಲ ದಂಗಳವನ್ನು ಮಾಡಿದರೆ ನಾವು ಇದರಿಂದ ಉಳ್ಕೋಬಹುದು ಅನ್ನುವಂಥ ರೀತಿಯಿಂದ ಮಾಡಿದ್ದೇವೆ. ಮತ್ತು ಅವ್ರಿಗೂ ಗೊತ್ತದೆ 91 ಕಾನೂನು ಪ್ರಕಾರ ಯಾವುದೇ ರೀತಿಯಿಂದ ಹಳೆ ಸ್ಟ್ರಕ್ಚರ್ಗಳನ್ನು ಯಾವ ರೀತಿ ಆರಾಧನೆ ಮಾಡ್ತಿದ್ದಾರೆ, ಯಾವ ರೀತಿಯ ಯಥಾಸ್ಥಿತಿಯಲ್ಲಿ ಇರಬೇಕು ಅನ್ನುವಂಥ ಕಾನೂನು ಇದೆ. ಇವೆಲ್ಲ ಇದ್ದರೂ ಸಹ ಇದನ್ನು ಅವರು ಜನರನ್ನ ಒಂದು ಬೇರೆ ತಪ್ಪು ದಾರಿ ತರಬೇಕು ಅನ್ನುವಂಥ ವಿಶ್ವಾಸ ಅವ್ರಿಗೆ ಭಾಳ ಇದೆ. ಮತ್ತು ಯಾಕೆಂದರೆ ಈಗಾಗಲೇ ನಾವು ಯಾವುದೇ ಗಲಭೆ ಇಲ್ಲದೆ ಯಾವುದೋ ಒಂದು ಭಾಳ ಸೌಹಾರ್ದತೆಯಿಂದ ಆಯಿತು ಎಲ್ಲರೂ ಒಂದು ಅವಸ್ಥಾ ಇರುವಂಥ ರೀತಿಯಿಂದ, ಮತ್ತು ಸರ್ವೋಚ್ಚ ನ್ಯಾಯಾಲಯ ಯಾವ ರೀತಿ ಆರ್ಡರ್ ಮಾಡಿತು 28 ವರ್ಷಗಳ ಕಾಲ ಒಂದು ಸಮುದಾಯಕ್ಕೆ ಕೋರ್ಟು ಯಾವ ನಿರ್ಣಯ ಕೊಡ್ತದಕ್ಕೆ ನಾವು ಬದ್ರಿದ್ದೀವಿ, ಕೋರ್ಟ ನಮಗೆ ಸರ್ವೋಚ್ಚ ನ್ಯಾಯಾಲಯ ನಮಗೆ ಅಂತಿಮ ತೀರ್ಪು ಅನ್ನುವಂಥ ಒಂದು ಮಾತನ್ನು ಅಲ್ಪಸಂಖ್ಯಾತರು ಅಂದರೆ ಮುಸಲ್ಮಾನರು ಹೇಳ್ತಾ ಬಂದಿದ್ದರು. ಆ ಪ್ರಕಾರ ಅಯೋಧ್ಯ ತೀರ್ಪಾಯಿತು, ಅದನ್ನೆಲ್ಲರೂ ಒಪ್ಪಿಕೊಂಡು ಯಾವುದೋ ಏನೋ ಗಲಭೆಯಲ್ಲಿದೆ ಅದು ಸರಿಗ ದೇಶದಲ್ಲಿ 30-30 ಪೂರ್ತಿಯಾಗಿ ನಾನು ಹೇಳ್ತೀನಿ ಕಳ್ಕೊಳ್ಳಿ. ಅದೇ ರೀತಿ ಅದನ್ನು ಒಂದು ಸುಮ್ಮನೆ ಕೊಡ್ತೀವಿ ಅಂತ ತಿಳ್ಕೊಂಡು ಇನ್ನು ಒಂದರಿಂದ ಒಂದು ಇನ್ನೊಂದರಿಂದ ಒಂದು ಈಗಾಗಲೇ ಅವ್ರು ಹೇಳಿದ್ರಲ್ಲ ಸಾಕಷ್ಟು ಇದೆ. ನಾನು ಹೇಳಿದೆ 30-35,000 ಹೆಚ್ಚು ಪ್ರಕರಣಗಳು ಅವರು ಸೂಕ್ಷ್ಮವಾಗಿ ಈಗಾಗಲೇ ಪರಿಗಣಿಸಿದ್ದಾರೆ. ಮತ್ತು ಅದನ್ನು ಅವರು ಯುವಕರಲ್ಲಿ ಒಂದು ವಾತಾವರಣ ಹಿಂದುತ್ವ ಮತ್ತು ನಾವು ಈ ದೇಶವನ್ನು ನಾವು ಹಿಂದೂ ರಾಷ್ಟ್ರವನ್ನು ಮಾಡ್ತೀವಿ ಅದು ಸಂವಿಧಾನ ವಿರೋಧನೇ, ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನೋದು ಸಂವಿಧಾನ ವಿರೋಧನೆ. ಆದರೂ ಅದಕ್ಕೆ ಯಾರೂ ಲಕ್ಷ್ಯ ಕೊಡದೆ ಇಂಥ ಪ್ರಕರಣ ಮಾಡ್ತಾಯಿದ್ದಾರೆ. ನನ್ನ ಒಂದು ವೈಯಕ್ತಿಕವಾಗಿ ನಿಮ್ಗೆ ಹೇಳಬೇಕಂದ್ರೆ ಇದು ಕೊರೋನಾ ರೋಗಕ್ಕಿಂತ ಒಂದು ಭಯಾನಕವಾದ ರೋಗ ನಮ್ಮ ಭಾರತದಲ್ಲಿ. ಚೀನಾದಲ್ಲಿ ಕೊರೋನಾ ಬಂತು ಅಂತ ಹೇಳ್ತಿದ್ರು, ಈ ನಮ್ಮ ಭಾರತದಲ್ಲಿ ಕೊರೋನಾಕ್ಕಿಂತ ದೊಡ್ಡ ಭಯಾನಕರವಾದ ರೋಗ ಆಗ್ತದೆ. ಅಲ್ಲಿ ಏನೋ ಒಂದು ವ್ಯಾಕ್ಸಿನ್ ಸಿಗ್ಬೋದು ಅಥವಾ ಔಷಧ ಕಂಡುಹಿಡಿಬೋದು, ಜಗತ್ತಿನ ಎಲ್ಲ ವೈದ್ಯರು ಅದಕ್ಕೆ ಬೆನ್ನತ್ತಿದ್ರು. ಈ ರೋಗಕ್ಕೆ ಕಂಡುಹಿಡಿಯೋರನ್ನೇ ಒಂದು ಮಾನಸಿಕ ಸ್ಥಿತಿಯಿಂದ ರೋಗಿಗಳಾಗಿರ. ನಾವು ನನ್ನ ಎಲ್ಲರೂ ಕೂಡ ವಿಚಾರ ಮಾಡೋದು, ಈಗಿನ ದರಿದ್ರವಾಗಿ ತೊಳೆದು ಬರಬೇಕಾದ್ರೆ ಈಗಿರುವಂಥ ಇದನ್ನಾದ ಮೇಲೆ ನಾಳೆ ಸಾಕಷ್ಟು ಇಲ್ಲಿ ರಾಜಕಾರಣಗಳಲ್ಲಿ ಹಳೆ ಒಂದು 3 ವರ್ಷ ಹಿಂದೆ ನೋಡಿದರೆ ಬೇರೆ ಬೇರೆ ಧರ್ಮಗಳು ಬೇರೆ ಬೇರೆ ಮೇಲೆ ಅಟ್ಯಾಕ್ ಮಾಡಿಕೊಂಡು ಬೇರೆ ಬೇರೆ ಧರ್ಮದ ಒಂದು ಪ್ರಚಾರ ಮಾಡುವಂಥ ಸುದ್ದಿಯಲ್ಲಿ ಸಾಕಷ್ಟು ಇಂಥ ಆ ಕಾಲದಲ್ಲಿ ಆಗುವಂಥ ಆಗ್ಯಾವ. ಈಗ ಅದನ್ನು 700-800 ವರ್ಷದ ಹಳೆ ವಿಚಾರ ತೊಗೊಂಡು ಈಗಿನ ಒಂದು ಮಾನಸಿಕದಿಂದ ಕೆಲಸವಂತ ವಿಚಾರ ಮಾಡ್ತಾ ಇದ್ದಾರೆ.
वैसे भी भाजपा हुकूमत अपना भगवा एजेंडे पर अमल करने की कोशिश कर रही। पिछली मरतबा भगत सिंह के सबक को निकाल कर हेडगेवार के सबक को दाखिल किया गया था, जिससे लेकर भी काफी हंगामा खड़ा हुआ था। एक बार फिर रोहित चक्रवर्ती की सदारत में किताबों में रद्द अमल किया जा रहा है, जिसकी मुखालफत करते हुए कर्नाटका रक्षण वेदिके की जानिब से एहतजाज किया गया और रोहित चक्रवर्ती के पुतले को नजर आतिश किया गया। चन्नमा सर्कल में कुछ देर तक ट्रैफिक को भी रोका गया था। आवाज रहे के नाड़े गीत को ही निकालने की कोशिश रोहित चक्रवर्ती कर रहा है, ऐसे एहतजाजियों का कहना। लिहाजा कुवेंपू की लिखी नाड़े गीत जो कर्नाटक के सभी स्कूलों में पढ़ाया जाता है और इसे निकालना गोया राजद्रोह है, जिसके तहत कार्रवाई की जाए, ऐसा कर्नाटक रक्षण वेदिके के वाजिद ने आज सहाफियों को बताया। ಏನು ಕರ್ನಾಟಕದಲ್ಲಿ ಇದ್ದಂತ ರೋಹಿತ್ ಚಕ್ರತೀರ್ಥಂತ ಅವನೇ, ಅವನು ಯಾವನೇ ಅನ್ನೋದು ಗೊತ್ತಿಲ್ಲ, ಏಕೆಂದ್ರೆ ನಮ್ಮ ರಾಷ್ಟ್ರಗೀತೆಗೆ ಅವಮಾನ ಮಾಡ್ತಾನ, ಆದರೆ ರಾಷ್ಟ್ರಕವಿ ಕುವೆಂಪು ಅವ್ರ ಮೇಲೆ ಅವಮಾನ ಮಾಡ್ತಾನ. ಇದೇನು ಪುಸ್ತಕ ಅನ್ನೋದು ತನಗೆ ನಾಟಕ ಓದಾಕ ಬರುವುದಿಲ್ಲ, ಮಂದಿಗೆ ತಕ್ಕ ಪಾಠವನ್ನು ಕಲಿಸ್ಬೇಡಿ. ನಿನ್ನಂತರ ಭಾಳ ಮಂದಿ ಅದಾರ, ನಾವು ನೋಡ್ತಾ ಇದ್ದೀವಿ. ಇದು ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದ್ರಿ? ಪ್ರತಿ ಒಂದು ಇಂಥ ಒಬ್ಬೊಬ್ರು ಬಂದೊಂದು ಕರ್ನಾಟಕದಲ್ಲಿ ಅವಮಾನ ಮಾಡುವಂತ ಇಂಥವ್ರನ್ನಿಲ್ಲಿ ಯಾಕೆ ಇಟ್ಕೊಂಡ್ರಿ? ಅಂಥವ್ರನ್ನ ಮೊದಲು ಹೊತ್ತು ಒಳಗೆ ಹಾಕ್ರಿ, ಇಲ್ಲಿಂದ ಗಡಿಪಾರು ಮಾಡ್ರಿ. ಅಂತ ನಾಲಾಯಕರನ್ನ ಅವ್ರನ್ನ ಇಟ್ಕೊಂಡು ಕರ್ನಾಟಕ ಹಾಳು ಮಾಡುತ್ತಿರುವಂತ ಈ ದೇಶ ಅಂತ ಹಾಳು ಮಾಡುವಂತ ಇಂಥ ಒಬ್ಬೊಬ್ರು ಹೊರಗೆ ಬರ್ತಾ ಇದ್ರೆ. ಈಗಾಗಲೇ ಕರ್ನಾಟಕದಲ್ಲಿ ಏನ ಪಠ್ಯ ಪುಸ್ತಕ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಈ ಏನ ರೋಹಿತ್ ಚಕ್ರತೀರ್ಥ ಅಂತ ಒಬ್ಬ ಮನಸ್ಸನ್ನ ಯಾವ ರೀತಿ ಐತಿ ಗೊತ್ತಿಲ್ಲ, ಮುಂದೆ ಯಾವ ರೀತಿ ಇಂತ ವ್ಯಕ್ತಿ ಕೈಯಾಗಿ ಏನಾರ ಈ ಪುಸ್ತಕ ಮತ್ತು ಏನೋ ಕೊಟ್ರ ಮುಂದೆ ಯಾವ ರೀತಿ ತರ್ತಾನ ಅನ್ನೋದು ಈ ಮನಸ್ಸು ಇರ್ತಕ್ಕಂತ ವ್ಯಕ್ತಿನ ಮಾಡಬಾರ್ದು. ದಯಮಾಡಿ ಕರ್ನಾಟಕ ಸರ್ಕಾರ ಏನ್ ನೇಮಿಸೈತಿ ಅವನ ತಕ್ಷಣ ವಜಾಗೊಳಿಸಬೇಕು. ಪಠ್ಯ ಪುಸ್ತಕದಲ್ಲಿ ಏನ ನಮ್ಮ ರಾಷ್ಟ್ರ ಕವಿ ಕುವೆಂಪು ಅವರು ಬರೆದಂತ ಕವಿತೆಯನ್ನ ತಿರುಚಿ ಇವನ ಅವಮಾನ ಮಾಡ್ತಾನಂದ್ರ ಇವನ ಗಲ್ಲಿಗೆ ಶಿಕ್ಷೆ ಆದ್ರೂ ನಾವು ಸಮಾಧಾನ ಆಗುದಿಲ್ಲ. रहमान फाउंडेशन के जेर मातहत कई खदमात अंजाम दिए जा रहे हैं. मेडिकल के साथ अब तालीमी मैदान में भी नुमानी नर्सिंग इंस्टीट्यूट की भी शुरुआत हो रही है, जिसमें 6 जून से नर्सिंग इंस्टीट्यूट के क्लासेस शुरू होंगे. लिहाजा इसी मद्देनजर अंजुमन हॉल में एक इजलास मुनक्कद किया गया, जिसमें डॉक्टर कुतुब मकानदार भी शरीक रहे. इस मौके पर मौलाना अब्दुल्ला साहब ने रहमान फाउंडेशन के खदमात का जिक्र करते हुए खिदमत खल्क की अहमियत को बयान फरमाया. नुमानी अस्पताल अपने खिदमत को लेकर आगे बढ़ रहा है, लिहाजा इसी की कड़ी में नुमानी नर्सिंग इंस्टीट्यूट का आगाज भी किया गया. दिगर जिम्मेदारान में डॉक्टर सदरुद्दीन गदकवाले, मौलाना साजी, डॉक्टर जियागुट्टी, डॉक्टर अबू बकर साहब भी स्टेज पर मौजूद थे. खबरों का सिलसिला यूँ ही चलता रहेगा. देखते रहे इत्तेहाद न्यूज़. शुक्रिया. अल्लाह हाफिज़.